ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ಅನೇಕ ಮಾರ್ಕೆಟ್ಗಳಲ್ಲಿ ತೊಗರಿಕಾಳು ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟನ್ನು ನೀಡ್ತಿರ್ತೀವಿ ಸ್ನೇಹಿತರೆ, ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗಿದ್ರೆ ಇಂದಿನ ಅನೇಕ ಮಾರ್ಕೆಟ್ಗಳಲ್ಲಿ ತೊಗರಿ ರೇಟ್ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋದಾದರೆ, ಮೊದಲಿಗೆ ಇಂದಿನ ಕಲಬುರಗಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಾಲ್ ತೊಗರಿ ರೇಟ್ ಬಂದು 7,700 ರೂಪಾಯಿದಿಂದ 8,500 ರೂಪಾಯಿ ತನಕ ಇರುವಂಥದ್ದು. ಕಲಬುರಗಿ ಮಾರ್ಕೆಟ್ನಲ್ಲಿ ಪ್ರತಿ 100 kgಗೆ ತೊಗರಿ ರೇಟ್ ಬಂದು 7,800 ರೂಪಾಯಿದಿಂದ 8,500 ರೂಪಾಯಿ ತನಕ ಪ್ರತಿ 100 kgಗೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇವತ್ತಿನ ಲಿಂಗಸ್ಗುರು ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಾಲ್ ತೊಗರಿ ರೇಟ್ ಬಂದು 7,600 ರೂಪಾಯಿದಿಂದ 8,000 ರೂಪಾಯಿ ತನಕ ಇರುವಂಥದ್ದು. ಲಿಂಗಸ್ಗೂರು ಮಾರ್ಕೆಟ್ನಲ್ಲಿ ಪ್ರತಿ 100 kgಗೆ 7,600 ರೂಪಾಯಿದಿಂದ 8,000 ರೂಪಾಯಿ ತನಕ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇವತ್ತಿನ ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಾಲ್ ತೊಗರಿ ರೇಟ್ ಬಂದು 7,500 ರೂಪಾಯಿದಿಂದ 8,100 ರೂಪಾಯಿ ತನಕ ಇರುವಂಥದ್ದು. ರಾಯಚೂರು ಮಾರ್ಕೆಟ್ನಲ್ಲಿ ಪ್ರತಿ 100 kgಗೆ ಬಂದು 7,500 ರೂಪಾಯಿದಿಂದ 8,100 ರೂಪಾಯಿ ತನಕ ಇರುವಂಥದ್ದು ಸ್ನೇಹಿತರೆ. ಹಾಗೆ ಇಂದಿನ ಬೀದರ್ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಾಲ್ ತೊಗರಿ ರೇಟ್ ಬಂದು 7,600 ರೂಪಾಯಿದಿಂದ 8,300 ರೂಪಾಯಿ ತನಕ ಇರುವಂಥದ್ದು. ಬೀದರ್ ಮಾರುಕಟ್ಟೆಯಲ್ಲಿ ಪ್ರತಿ 100 kgಗೆ ತೊಗರಿ ರೇಟ್ ಬಂದು 7,600 ರೂಪಾಯಿದಿಂದ 8,300 ರೂಪಾಯಿ ತನಕ ಇರುವಂಥದ್ದು. ಹಾಗೆ ಇವತ್ತಿನ ಯಾದಗಿರಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಾಲ್ ತೊಗರಿ ರೇಟ್ ಬಂದು 7,600 ರೂಪಾಯಿದಿಂದ 8,200 ರೂಪಾಯಿ ತನಕ ಇರುವಂಥದ್ದು. ಪ್ರತಿ 100 kgಗೆ ಯಾದಗಿರಿ ಮಾರ್ಕೆಟ್ನಲ್ಲಿ 7,600 ರೂಪಾಯಿದಿಂದ 8,200 ರೂಪಾಯಿ ತನಕ ಇರುವಂಥದ್ದು. ಹಾಗೆ ಇವತ್ತಿನ ಬಿಜಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಾಲ್ ತೊಗರಿ ರೇಟ್ ಬಂದು 7,200 ರೂಪಾಯಿದಿಂದ 7,700 ರೂಪಾಯಿ ತನಕ ಇರುವಂಥದ್ದು ಸ್ನೇಹಿತರೆ. ಬಿಜಾಪುರ ಮಾರುಕಟ್ಟೆಯಲ್ಲಿ ಪ್ರತಿ 100 kgಗೆ ತೊಗರಿ ರೇಟ್ ಬಂದು 7,200 ರೂಪಾಯಿದಿಂದ 7,700 ರೂಪಾಯಿ ತನಕ ಇರುವಂಥದ್ದು. ಹಾಗೆ ಇಂದಿನ ಗದಗ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಾಲ್ ತೊಗರಿ ರೇಟ್ ಬಂದು 5,000 ರೂಪಾಯಿದಿಂದ 6,100 ರೂಪಾಯಿ ತನಕ ಇರುವಂಥದ್ದು. ಪ್ರತಿ 100 kgಗೆ ಗದಗ ಮಾರುಕಟ್ಟೆಯಲ್ಲಿ ತೊಗರಿ ರೇಟ್ ಬಂದು 5,000 ರೂಪಾಯಿದಿಂದ 6,100 ರೂಪಾಯಿ ತನಕ ಇರುವಂಥದ್ದು ಸ್ನೇಹಿತರೆ. ಇದಿಷ್ಟು ಇಂದಿನ ಅನೇಕ ಮಾರುಕಟ್ಟೆಗಳಲ್ಲಿನ ತೊಗರಿ ರೇಟ್ ಆಗಿತ್ತು. ಧನ್ಯವಾದಗಳು ಸ್ನೇಹಿತರೆ.